ಶಿವನನ್ನು ಗೆದ್ದೆ ನಿನ್ನ ಶೌರ್ಯ ನನಗೂ ಸಿಕ್ಕಿದ್ದೇನೆ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ ಅವರಿವರನ್ನು ಕೊಂದೇ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನಕ್ಕಿಟ್ಟು ಮತ್ಸ್ಯಯಂತ್ರವನ್ನು ಭೇದಿಸಿ ರಣರಂಗಣದಲ್ಲೇ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿದ್ದ ಆಯದು ನಂದನ. ಅವನಿಲ್ಲದೆ ಬಂದ ನೀನು ಋಣಕ್ಕೆ ಅಸಹಾಯ ಶೂರ ನಾ ಅಕ್ಷೀಣ ಬಲನೋ ಹರಳನೆ ಹೋರಾಡಿ ಪಾಶುಪವನ್ನು ಪಡೆದವನು. ಎದುರಾಗು ಹರಿಗಳ ನಿಗ್ರಹಿಸೋ ವ್ಯಾಘ್ರನಿವನು ಉಗ್ರ ಪ್ರತಾಪಿ. ಉಗ್ರ ಪ್ರತಾಪಿ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಶೌರ್ಯ? ನುಪುರಂಗಳ ಕಟ್ಟಿ ನಟಿಸಿದ ಕಥೆಯೆಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೆಯೊಂದಿನ ಗೆಲ್ಲೋ ಖಂಡಿಸದೆ ಉಳಿಸಿದೆ ಹೋಗಿನ ಶಿಖಂಡಿ. ಫಡ ಫಡ ಶಿಖಂಡಿಯಂದಡಿಗಳಿಗೆ ನುಡಿಯಬೇಡಲೋ ಮೂಢ. ಹೊಟ್ಟೆರೆದೆಯ ಗುಂಡಿಗೆಯು ಖಂಡಿಸುತ್ತ ರಣಚಂಡಿ ಗೌತಣವೀಗ ಈಗ ನೀವಿ ಗಂಡು ಬಲಿಗಳ ಗಂಡ ಉದ್ದಂಡ ಭೂಮಂಡಗಳ ಗಂಡ ಕೀರ್ತಿ ಪ್ರಚಂಡ. ಚಂಡನಾಮ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ. ಹೂಡು ಬಾಣಗಳ ಮಾಡುವೆ ಮಾನಭಂಗ. ಅದನದೋಳು ಕಲಿಪಾತನ ಕೆಣಕಿ ಉಳಿದವರಿಲ್ಲ. ಅಪ್ಪಳಿಸಿ ಬೊಬ್ಬಿರಿದಿಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ಅಂತಕನಿಗೆ ಅಂತಕನು ಈ ಬಬ್ರುವಾನ. ಮುಚ್ಚುಬಾಯಿ ಜಾರಿಯಣಿಯಾಗನೆ ಏ ಪಾರ್ಥ, ನನ್ನ ತಾಯಿ ಜಾರಣಿಯೋ ಪತಿವ್ರತೆಯೋ ಎಂಬ ನಿರ್ಧಾರಕ್ಕೋಸ್ಕರವಾಗಿಯೇ ಈ ಯುದ್ಧ. ಮುಗಿತು ನಿನ್ನ ಆಯುಸ್ಸು. ಅದನ್ನು ಮುಗಿಸಕ್ಕೆ ಇಲ್ಯಾರಿದ್ದಾರೆ ನಿನ್ನ ಸಹಾಯಕ್ಕೆ? ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಭೀಷ್ಮನನ್ನು ಕೊಂದ ಹಾಗೆ ನನ್ನನ್ನು ಕೊಲ್ಲಲು ಇಲ್ಲಿ ಯಾವ ಶಿಖಂಡಿನೂ ಇಲ್ಲ. ಧರ್ಮರಾಯ ಬಾಯಲ್ಲಿ ಅಬದ್ಧ ನುಡಿಸಿ ದ್ರೋಣಾಚಾರ್ಯರನ್ನು ಕೊಂದ ಹಾಗೆ ನನ್ನನ್ನು ಕೊಲ್ಲಲು ಸುಳ್ಳು ಹೇಳೋದಕ್ಕೆ ಧರ್ಮರಾಯ ಇರಲಿಲ್ಲ. ರಚಿಚಕ್ರ ಮುರಿದಿದ್ದಾಗ ಕವಚ ಕುಂಡಲಗಳನ್ನು ದಾನ ಕೊಡಲು ಕರ್ಣನ
ಮೇಲಿಲ್ಲ. ಇರೋದು ಪತಿವ್ರತೆಯ ಮಗನಾದ ನಾನು, ಪತ್ನಿದ್ರೋಹಿಯಾದ ನೀನು. ನಿನ್ನ ನಾಶಕ್ಕೆ ಏಕಾಗ್ರತೆಯಿಂದ ಮನಸ್ಸು ಚಂಚಲವಾಗ್ತಿದೆ. ಮಂತ್ರವೇನೆ ಹಾಕೋಬೇಕು, ಮಂತ್ರವೇನೆ ಹಾಕೋಬೇಕು. ಏನ್ ಪಾಠ? ಯಾಕೆ ಕೈ ನಡುತ್ತಾ ಇದೆ? ಯಾರ ಬೆಂಬಲದಿಂದ ನಿನ್ನ ತೋಳಲ್ಲಿ ಬಲ ಇತ್ತು? ಯಾರ ರಕ್ಷಣೆಯಿಂದ, ಯಾರ ತೇಜಸ್ಸಿನಿಂದ ನೀನು ಅಜೇಯನಾಗಿದ್ದೆಯೋ ಅಂತ ಪರಮಾತ್ಮನನ್ನೇ ಮತ್ತೆ ಮಾತಾಡ್ತಾ ಇರುವ ನಿನಗೆ, ನಿನ್ನ ಅಂತ ಪಾಪಿಗೆ ಸಹಾಯಕರು ಈ ಜಗತ್ತಲ್ಲಿ ಯಾರೂ ಇಲ್ಲ.